ತಿಳ್ಕೊಳ್ಳೋಣ. ರೈತ ಬಾಂಧವರೇ ನಮಸ್ಕಾರ. ಕೃಷಿ ದರ್ಶನದ ಕೃಷಿ ವಾರ್ತೆಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ದ್ರಾಕ್ಷಿ ಒಂದು ತೋಟಗಾರಿಕಾ ಹಣ್ಣಿನ ಬೆಳೆ. ಉತ್ತರ ಕರ್ನಾಟಕದಲ್ಲಿ ಈ ಹಣ್ಣಿನ ಬೆಳೆಯನ್ನು ಯಥೇಚ್ಛವಾಗಿ ಬೆಳೆಯಲಾಗುತ್ತಿದೆ. ದ್ರಾಕ್ಷಿಯನ್ನು ತಾಜಾ ಹಣ್ಣು ಮಾತ್ರವಲ್ಲದೆ ಸಂಸ್ಕರಿಸಿ ದ್ರಾಕ್ಷಾರಸ ಹಾಗೂ ಒಣದ್ರಾಕ್ಷಿಯಾಗಿಯೂ ಬಳಸಬಹುದಾಗಿದೆ. ಆದ್ದರಿಂದ ರೈತರು ಸೂಕ್ತ ಭೂಮಿ ಆಯ್ಕೆ ಮಾಡಿಕೊಂಡು ಸುಧಾರಿತ ತಳಿಯ ದ್ರಾಕ್ಷಿಯನ್ನು ನಾಟಿ ಮಾಡಬೇಕು. ಹಂತ ಹಂತವಾಗಿ ತಜ್ಞರ ಸಲಹೆಯಂತೆ ಸೂಕ್ತ ಬೇಸಾಯ ಕ್ರಮಗಳನ್ನು ಅಳವಡಿಸಿಕೊಂಡಲ್ಲಿ ದ್ರಾಕ್ಷಿಯಿಂದ ಉತ್ತಮ ಲಾಭ ಗಳಿಸಬಹುದು ಎನ್ನುತ್ತಾರೆ ತಜ್ಞರು. ದ್ರಾಕ್ಷಿ ಬೆಳೆ ರೈತರಿಗೆ ಒಂದು ಲಾಭದಾಯಕ ಬೆಳೆವಾಗಿದೆ. ಈ ದ್ರಾಕ್ಷಿ ಬೆಳೆ ಉತ್ತರ ಕರ್ನಾಟಕದಲ್ಲಿ ಮೂಲವಾಗಿ ಈ ಥಾಮ್ಸನ್ ಸೀಡ್ಲೀಸ್ ಅನ್ನು ಹೆಚ್ಚು ಹೆಚ್ಚಾಗಿ ಬೆಳೆಯುತ್ತಾರೆ. ಇಂದು ವಿಶೇಷ ಏನೆಂದರೆ ಥಾಮ್ಸನ್ ಸೀಡ್ಲೆಸ್ ತಳಿಯು ಇದು ಬಹು ಉಪಯೋಗಿ ತಳಿ. ಯಾಕೆಂದರೆ ಇದನ್ನು ತಾಜಾ ದ್ರಾಕ್ಷಿಗಾಗಿಯೂ ಉಪಯೋಗಿಸ್ಬೋದು ಹಾಗೂ ಒಣ ದ್ರಾಕ್ಷಿ ಮಾಡಲೂ ಈ ಒಂದು ತಳಿಯನ್ನು ಉಪಯೋಗಿಸೋದು. ಇದಲ್ಲದೆ ತಾಸೆ ಗಣೇಶ್, ಸುನಾಕ, ಮಾನಿಕ್ ಚಮನ್ ಹೀಗೆ ಥಾಮ್ಸನ್ ಸೀಡ್ಲೆಸ್ನಿಂದ ಆಯ್ಕೆ ಮಾಡಿದಂಥ ತಳಿಗಳು ಪ್ರಾಮುಖ್ಯತೆ ಪಡುತ್ತವೆ. ಇದಲ್ಲದೆ ಮಂಜರಿ ನವೀನ್ ಇದು ಸುಮಾರು ಒಂದು ಕಾಳಿನ ಗಾತ್ರ ಸುಮಾರು 16-18 mm ಮತ್ತು ಜಿಎದ ಪ್ರಮಾಣ ಬಹಳ ಕಡಿಮೆ ಬೇಕಾಗ್ತದೆ. ದ್ರಾಕ್ಷಿ ಬೆಳೆಯವರು ಮೊದಲು ಈ ಭೂಮಿಯನ್ನು ಆಯ್ಕೆ ಮಾಡಬೇಕಾಗ್ತದೆ. ಮೊದಲು ಯಾವ ತಳಿಯನ್ನು ಬೆಳಿಬೇಕು, ನಾವು ಯಾವುದಕ್ಕೋಸ್ಕರ ಬೆಳಿಬೇಕು ಅನ್ನೋದು ಮೊದಲನೇ ವಿಚಾರ ಮಾಡಬೇಕು. ತಾಜಾ ದ್ರಾಕ್ಷಿಗಾಗಿ ಬೆಳಿಬೇಕಂದ್ರೆ ಕೆಲವೊಂದು ಬೀಜರಹಿತ ತಳಿಗಳನ್ನ ಆಯ್ಕೆ ಮಾಡಬೇಕಾಗ್ತದೆ. ಅಂದ್ರೆ ಈ ಥಾಮ್ಸನ್ ಸೀಡ್ಲೆಸ್ ಇರ್ಬೋದು, ಸುನಾಕ ಇರ್ಬೋದು, ಮಾನಿಕ್ ಚರ್ಮನ್ ಇರ್ಬೋದು, ಅಥವಾ ಕಲರ್ಡ್ ವೆರೈಟಿ ಆದರೆ ಈ ಸೆರಸ್ ಸೀಡ್ಲೆಸ್ ಇರ್ಬೋದು, ಮತ್ತು ಫ್ಯಾಂಟಸಿ ಸೀಡ್ಲೆಸ್ಸು ಮತ್ತು ಕ್ರಿಮ್ಸನ್ ಸೀಡ್ಲೆಸ್ಸು ಹೀಗೆ ಹಲವಾರು ತಳಿಗಳಿದಾವೆ. ಆದ ಕಾರಣ ನೀವು ಮೊದಲೇ ಈಗ ತಳಿ ಆಯ್ಕೆ ಮಾಡಿದ ನಂತರ ಭೂಮಿಯನ್ನು ಚೆನ್ನಾಗಿ ಹದ ಮಾಡಿಕೊಂಡು ಸುಮಾರು 10 ಮತ್ತು 5 ಅಡಿಯಲ್ಲಿ 10 ಸಾಲಿನಿಂದ ಸಾಲಿಗೆ 5 ಗಿಡದಿಂದ ಗಿಡಕ್ಕೆ ಅಂತರವಿರಬೇಕು. 10-5 ಅಂತರ ಇಟ್ಟುಕೊಳ್ಳ ಒಂದು JCB ಸಹಾಯದಿಂದ ನೀವು ಸುಮಾರು 2 ಅಡಿ ಆಳದ ಮತ್ತು 2 ಅಡಿ ಅಗಲದ ಈ ಹರಿಯನ್ನು JCB ಸಹಾಯದಿಂದ ತೆಗೆದು ಅದಕ್ಕೆ ಮೇಲ್ಮಣ್ಣು ಹಾಗೂ ಕೊಟ್ಟಿಗೆ ಗೊಬ್ಬರ ಒಂದು ಬೇವಿನ ಹಿಂಡಿಗಳನ್ನ ಹಾಕಿ ಅವು ತುಂಬಿದ ನಂತರ ನಾಟಿ ಮಾಡೋದಂದ್ರೆ ಈಗ ಇಲ್ಲಿ 2 ಥರದಲ್ಲಿರ್ತದೆ. ಒಂದು ಸ್ಥಳೀಯವಾಗಿ ಬೇರು ಸಸ್ಯಗಳನ್ನು ಮೊದಲು ನಾಟಿ ಮಾಡಬೇಕು. ಆ ಬೇರು ಸಸ್ಯ ಜನವರಿಯಿಂದ ಸುಮಾರು 5 ಅಡಿ ಅಂತರದಲ್ಲಿ ನಾಟಿ ಮಾಡಿ ಈ ಒಂದು ಪೆನ್ಸಿಲ್ ಗಾತ್ರದ ಬರೋವರೆಗೆ ಅದು ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಪೆನ್ಸಿಲ್ ಗಾತ್ರ ಬರ್ತದೆ. ಬಂದ ನಂತರ ನಾವು ಅವುಗೆ ಕಸಿ ಮಾಡಬೇಕಾಗ್ತದೆ. ಈ ಕಸಿ ಮಾಡಿದ ತಕ್ಷಣ ನಾವು ಒಂದು ಬಿದಿರಿನ ಸಹಾಯದಿಂದ ಆಧಾರ ಕಟ್ಟಿಗೆಯನ್ನು ಹೊಂದಿಸಿ ಅದನ್ನು ಆಕಾರವನ್ನು ಆ ಬಳ್ಳಿಗೆ ಕೊಡಬೇಕಾಗ್ತದೆ. ನಾಟಿ ಮಾಡಿದ ಗ್ರಾಫ್ಟಿಂಗ್ ಮಾಡಿದ ಸುಮಾರು 18 ತಿಂಗಳಲ್ಲಿ ಇದು ನಮಗೆ ಆದಾಯ ಕೊಡಲು ಪ್ರಾರಂಭ ಆಗ್ತದೆ. ಒಂದು ಎಕರೆಗೆ ಸುಮಾರು 12 ಟನ್ವರೆಗೂ ಒಂದು ಎಕರೆಗೆ ನಾವು ಇಳುವರಿ ಪಡಿಬೋದು. ಮಾಗಡಿ ತಾಲೂಕು ಸಿದ್ದಯ್ಯನಪಾಳ್ಯದ ಪ್ರಗತಿಪರ ಕೃಷಿಕರಾದ ನರಸಿಂಹಯ್ಯ ಅವರು ರಾಗಿ, ಭತ್ತ, ತೆಂಗು, ಮಾವು ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಅಲ್ಲದೆ 1.5 ಎಕರೆಯಲ್ಲಿ ಹಿಪ್ಪುನೇರಳೆಯನ್ನು ಬೆಳೆದು ವೈಜ್ಞಾನಿಕವಾಗಿ ರೇಷ್ಮೆ ಕೃಷಿಯನ್ನು ಕೈಗೊಂಡಿದ್ದಾರೆ. ಹಿಪ್ಪುನೇರಳೆ ತೋಟದಲ್ಲಿ ಗಿಡದಿಂದ ಗಿಡಕ್ಕೆ ಮತ್ತು ಸಾಲಿನಿಂದ ಸಾಲಿಗೆ ಶಿಫಾರಿತ ಅಂತರ ಕೊಟ್ಟು ನಾಟಿ ಮಾಡಿದ್ದಾರೆ. ಸಾಲಿನ ಮಧ್ಯೆ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳೆದು ಟ್ರಂಚಿಂಗ್ ಮತ್ತು ಮಲ್ಚಿಂಗ್ ಮಾಡಿ ಭೂಮಿಯ ಫಲವತ್ತತೆ ಕಾಯ್ದುಕೊಂಡಿದ್ದಾರೆ. ಇಲಾಖೆಯಿಂದ ದೊರೆಯುವ ಸಹಾಯಧನವನ್ನು ಪಡೆದುಕೊಂಡು ಹನಿ ನೀರಾವರಿ ಅಳವಡಿಸಿಕೊಂಡಿದ್ದಾರೆ. 2 ಹಂತದಲ್ಲಿ ಹುಳು ಸಾಕಣೆ ಮಾಡುತ್ತಿರುವ ಇವರು ರೇಷ್ಮೆಯಿಂದ ಉತ್ತಮ ಆದಾಯವನ್ನು ಗಳಿಸುತ್ತಿದ್ದಾರೆ. ನಮ್ಮದು ಜಮೀನು ಒಂದು 8 ಎಕರೆ ಇದೆ. ಆ 8 ಎಕರೆಯಲ್ಲಿ ಬೇರೆ ತೆಂಗು, ಮಾವು, ಅಡಿಕೆ ಎಲ್ಲ ಅಡಿಕೆ ಇಲ್ಲ, ಗದ್ದೆ ಹೊಲ ಎಲ್ಲ ಮಾಡ್ಕೊಂಡು ರೇಷ್ಮೆ ಒಂದು 1.5 ಎಕರೆ ಮಾಡ್ತಾ ಇದ್ವಿ. ಆ ರೇಷ್ಮೆ ಮೊದಲು ಮಾಡ್ತಾ ಇದ್ದಿದ್ದು ಪದ್ಧತಿಲಿ 2-3 ಅಡಿ ನಾಟಿ ಮಾಡಿ ಬೆಳೀತಾ ಇದ್ವಿ. ಇವು M5 ತಳಿ ಹಾಕಿದ್ವಿ ಮೊದಲು. ಈಗ ಅದು ಸೊಪ್ಪುಗಳು ಸ್ವಲ್ಪ ತೆಳುವಾಗಿ ಬರೋದ್ರಿಂದ ನಮಗೆ ಅನುಕೂಲತೆ ಕಡಿಮೆ ಇತ್ತು, ಮತ್ತು ಡಿಸ್ಟೆನ್ಸ್ ಹತ್ತಿರ ಇರೋದ್ರಿಂದ ಗಾಳಿ ಆಡೋಕ್ಕಿಲ್ಲ, ಸೊಪ್ಪು ಚೆನ್ನಾಗಿ ಡೆವಲಪ್ ಆಗಿ ಬರೋಕ್ಕಿಲ್ಲ. ಅದನ್ನು ಪದ್ಧತಿ ಚೇಂಜ್ ಮಾಡ್ಕೊಂಡು ಈಗ ಆನೆಕಲ್ಲಲ್ಲಿ ನೋಡ್ಕೊಂಬಂದು ಈ ವೈಡ್ರ್ ಪೇಸಿಂಗ್ 8 ಅಡಿ x 2 ಅಡಿ ನಾಟಿ ಮಾಡಿ ಸೊಪ್ಪು ಮಾಡ್ತಾ ಇದ್ದೀವಿ. ರೇಷ್ಮೆ ಚೆನ್ನಾಗಿ ಬರ್ತಾಯಿದೆ ಈಗ. ಆಮೇಲೆ ತೋಟದ ಬೇಸಾಯ ಮಾಡೋದ್ರಲ್ಲಿ ಟ್ರಂಚಿಂಗ್ ಮಲ್ಚಿಂಗ್ ಅಂತ ಒಂದು ಮಾಡ್ತೀವಿ ಸರ್. ನಾವು 1.5 ಅಡಿ ಆಳ ಮತ್ತು 1.5 ಅಡಿ ಅಗಲ
ಕಾಲುವೆ ತೋಡಿ ಅದಕ್ಕೆ ಹಸಿರೆಲ್ಲ ಗೊಬ್ಬರ ಸೊಪ್ಪು ಮತ್ತು ನಾಡು ಕೊಟ್ಟಿಗೆ ಗೊಬ್ಬರ ಎಲ್ಲ ಒಂದೊಂದು ಲೇಯರಾಗಿ ಹಾಕಿ ಅದರ ಮೇಲೆ ಮಣ್ಣು ಮುಚ್ಚೋದ್ರಿಂದ ನಮಗೆ ಟ್ರಂಚಿಂಗ್ ಮಲ್ಚಿಂಗಿಂದ ಅದು ಗಿಡಕ್ಕೆ ಡೆವಲಪ್ ಆಗಿ ಬರೋವಂಥದ್ದು ಅವಶ್ಯಕತೆ ಇದೆ. ಅದರಿಂದ ಆ ಥರ ಮಾಡ್ತಾ ಇರೋದ್ರಿಂದ ನಮಗೆ ಗಿಡ ಚೆನ್ನಾಗಿ ಬರ್ತದೆ. ಮತ್ತು ಇದು ನೀರು ಆಯಿಸೋದ್ರಲ್ಲಿ ನಮಗೆ ಭೂಮಿ ಕೂತ್ಕೊಂಡು ಕಳೆ ಜಾಸ್ತಿ ಬರ್ತಾಯಿತ್ತು. ಹನಿ ನೀರಾವರಿ ಮಾಡಿಸ್ಕೊಂಡು ನಮಗೆ ಅನುಕೂಲ ಇದೆ. ನೀರು ಕಡಿಮೆ ಇದರಲ್ಲಿ ನೀರಿನಲ್ಲಿ ಅನುಕೂಲ ಆಗ್ತಾಯಿದೆ. ಮತ್ತು ಉಳುಮೆ ಅಗತ್ಯ ಮಾಡೋಕ್ಕೆ ಆಳುಗಳು ತೊಂದರೆ ಇರೋದ್ರಿಂದ ಈಗ ವೈಡ್ ರಿಪ್ಲೇಸಿಂಗ್ ಮಾಡಿ ನಾವು ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ಕೊಂಡು ಸತ್ತೆ ತೆಗೆಯೋಕ್ಕೆಲ್ಲ ಅನುಕೂಲ ಆಗ್ತಾಯಿದೆ. ಮತ್ತು ಮನೇಲಿ ನಾವು ಕೆಲಸ ಮಾಡೋದ್ರಿಂದ ಒಬ್ಬರೇ ಮಾಡೋದ್ರಿಂದ ಮನೆಯವರು ಕೆಲಸ ಸಪೋರ್ಟ್ ಮಾಡ್ತಾರೆ. ಇಷ್ಟೇ ಇದರಲ್ಲಿ ನಾವು ಎಲ್ಲ ಮಾಡ್ಕೊಂಡ್ರು ರೇಸ್ ಮೇಲೆ ಇಷ್ಟು ನಾವು ಮುಂದೆ ಬರೋಕ್ಕೆ ರೇಸ್ ಮೇಲೆ ಕಾರಣ ನಮ್ಗೆ ಎಲ್ಲದರ ಅನುಕೂಲ ಮಾಡ್ಕೊಂಡು ನಾವು ರೇಸ್ ಮೇಲೆ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಮತ್ತು ನಾವು ಒಂದೂವರೆ ಎಕರೆ ತೋಟ ಮಾಡಿ ಎರಡು ಬ್ಯಾಚು ಹುಳ ಮಾಡ್ಕೊಂಡು ನಮಗೆ 125 30 40 ಮೊಟ್ಟೆವರೆಗೂ ಬ್ಯಾಚಿಂದ ಬ್ಯಾಚ್ಗೆ ಮಾಡ್ತಾಯಿದ್ದೀವಿ. ಒಂದು ಬ್ಯಾಚಲ್ಲಿ ನಮಗೆ ಒಂದು 20-30 ಸಾವಿರ ರೂಪಾಯಿ ಹಣ ಸಂದಾಯ ಆಗ್ತದೆ. ಸರ್ಕಾರದಿಂದ ನಮಗೆ ಸಹಾಯಧನ ಮತ್ತು ಇದ್ರ ಡ್ರಿಪ್ಗಾಗಲಿ ಮತ್ತು ಮನೆ ಕಟ್ಟೋದಕ್ಕಾಗಲಿ ಎಲ್ಲ ಸಹಾಯಧನ ತೊಗೊಂಡಿದ್ದೀವಿ. ಆಮೇಲೆ ಇನ್ನೊಂದು ಫರ್ಟಿಲೈಸರ್ ಬಿಡೋಕ್ಕೆ ಈಗ ಡ್ರಿಪ್ಪಲ್ಲಿ ಇಂಚೂರಿ ಮಾಡಿಸ್ಬಿಟ್ಟು ಇಂಚೂರಿನಲ್ಲಿ ಸಪ್ಲೈ ಮಾಡ್ತಾಯಿದ್ದೀವಿ. ಮೊದಲು 2-3 ಕಡ್ಡಿ ಹಾಕಿದಾಗ ಅಗತ್ಯ ಮಾಡೋದಕ್ಕೆ ಉಳುಮೆ ಮಾಡೋದಕ್ಕೆ ಲೇಬರ್ ತೊಂದರೆ ಆಗೋದ್ರಿಂದ ನಾವು ಈ ಪದ್ಧತಿ ಚೇಂಜ್ ಮಾಡ್ಕೊಂಡು 8x2 ಇದು ಮಾಡ್ಕೊಂಡು ಆ ರೇಷ್ಮೆ ಮಾಡಿದ್ಮೇಲೆ ಉಳುಮೆ ಮಾಡೋಕ್ಕೆ ಮತ್ತು ಲೇಬರ್ ಈಗ ಬೇಕಾಗಲ್ಲ. ನಮ್ಗೆ ಅದರಿಂದ ಹೆಚ್ಚು ಲಾಭತೆ. ನಮ್ಮ ಟ್ಯಾಕ್ಟ್ರಲ್ಲಿ ನಾವು ಹೊತ್ಕೊಂಡು ಟ್ಯಾಕ್ಟ್ರಲ್ಲಿ ಸತ್ಯ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಇದರದ್ರಿಂದ ನಮಗೆ ಭಾಳ ಲಾಭ ಆಗ್ತದೆ. ಒಂದು ಬೆಳೆಗೆ ನಾವು ಖರ್ಚು ಬಂದು 4-5 ಸಾವಿರ ರೂಪಾಯಿ ಮಾಡ್ತೀವಿ ಸರ್. ಮತ್ತು ಲಾಭ ಬಂದು ಒಂದು 20-30 ಸಾವಿರ ರೂಪಾಯಿ ಲಾಭ ಬಂದರೆ ಒಂದು ಅದರೊಳಗೆ ಒಂದು 4-5 ಸಾವಿರ ರೂಪಾಯಿ ಖರ್ಚು ಹೋದರೆ ಮಿಕ್ಕಿದ ಲಾಭ ನಮಗೆ. ರೈತ ಬಾಂಧವರೇ ದಯವಿಟ್ಟು ಗಮನಿಸಿ, ರೇಷ್ಮೆ ಹುಳುಗಳಿಗೆ ಕಾಣಿಸುವ ರೋಗಗಳಲ್ಲಿ ಗಂಟು ರೋಗವೂ ಒಂದು. ಈ ರೋಗವು ತಾಯಿ ಚಿಟ್ಟೆಯಿಂದ ಭ್ರೂಣದ ಮುಖಾಂತರ ಹರಡುತ್ತದೆ ಹಾಗೂ ಹಿಪ್ಪುನೇರಳೆ ಎಲೆಗಳ ಮೂಲಕ ಸೋಂಕಿನಿಂದಲೂ ಬರುತ್ತಿದೆ. ಈ ರೋಗ ಚಳಿಗಾಲದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಈ ರೋಗ ಉಲ್ಬಣಗೊಂಡ ಹುಳುಗಳು ಸೊಪ್ಪು ತಿನ್ನದೆ ಚಟುವಟಿಕೆ ಕಳೆದುಕೊಂಡು ಕಂದು ಬಣ್ಣಕ್ಕೆ ತಿರುಗಿ ಸಾಯುತ್ತವೆ. ಗಂಟು ರೋಗ ಪೀಡಿತ ರೇಷ್ಮೆ ಹುಳುಗಳು ಹೊರಹಾಕುವ ಹಿಕ್ಕೆ ಮತ್ತು ಕರುಳು ರಸದಲ್ಲಿ ರೋಗಾಣುಗಳು ಇರುತ್ತವೆ. ಇದರಿಂದ ಹುಳು ಸಾಕಣೆ, ವಾತಾವರಣ, ಉಪಕರಣಗಳು ಮತ್ತು ಹಿಪ್ಪುನೇರಳೆ ಸೊಪ್ಪಿಗೆ ಸೋಂಕು ತಗಲಿ ರೋಗ ಹರಡುವಿಕೆಗೆ ಕಾರಣವಾಗುತ್ತದೆ. ಇದರ ಹತೋಟಿಗೆ ಬಿತ್ತನೆ ಕೋಠಿ ಸಾಮಗ್ರಿ, ಹುಳು ಸಾಕಾಣಿಕೆ ಮನೆ, ಸಲಕರಣೆಗಳು ಮತ್ತು ಪರಿಸರ ಇವುಗಳನ್ನು ಸೋಂಕು ಮುಕ್ತ ಮಾಡುವುದರಿಂದ ಈ ರೋಗ ಹರಡುವುದನ್ನು ತಡೆಗಟ್ಟಬಹುದು. ರೈತ ಬಾಂಧವರೇ, ಇನ್ನು ಮುಂದೆ ಕೃಷಿ ದರ್ಶನ.